पूजित नाट्यलोल विनायक नाना जीवन सूत्र विधायक नाना जीवन सूत्र विधायक लोकलोक परिपालक वेदवन्दित पूजित नाट्यलोल विनायक वेदवन्दित पूजित नाट्यलोल विनायक
ನೀಡು ಶಿವ ನೀಡದಿರು ಶಿವ ಬಾಗುವುದು ಎನ್ನ ಕಾಯ ನೀಡು ಶಿವ ನೀಡದಿರು ಶಿವ ಬಾಗುವುದು ಎನ್ನ ಕಾಯ ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ ನೀಡು ಶಿವ ನೀಡದಿರು ಶಿವ ಬಾಗುವುದು ಎನ್ನ ಕಾಯ ಬಾಗುವುದು ಎನ್ನ ಕಾಯ. ಶೃಂಗಾರ ಕುಂದಕ ಬಂಗಾರ ಕ್ಷಣಿಕ ಬಾಳಲ್ಲಿ ಬಡಿವಾಣವೇಕೆ ಶೃಂಗಾರ ಕುಂದಕ ಬಂಗಾರ ಕ್ಷಣಿಕ ಬಾಳಲ್ಲಿ ಬಡಿವಾಣವೇಕೆ ನೀನಿಟ್ಟ ಕಾಯ ನೀನಿಟ್ಟ ಕಾಯ ನಿನ ಕೈಲೆ ಮಾಯ ಆಗೋದು ಹೋಗೋದು ನಾ ಕಾಣಿರು ನೀಡು ಶಿವ ನೀಡದಿರು ಶಿವ ಬಾಗುವುದು ಎನ್ನ ಕಾಯ ಬಾಗುವುದು ಎನ್ನ ಕಾಯ. ಮಾಡಿಯಲಿಟ್ಟರು ಮರದಡಿಗೆ ಇಟ್ಟರು ನಾನಂತೂ ನಿನ್ನನ್ನಲಾರೆ ಮಾಡಿಯಲಿಟ್ಟರು ಮರದಡಿಗೆ ಇಟ್ಟರು ನಾನಂತೂ ನಿನ್ನನ್ನಲಾರೆ ಸಾರಂಗ ಮನಗೆ ನೂರಾರು ಬಯಕೆ ತುಂಬಿಟ್ಟು ನಮಿಸೋದು ನಾ ಕಾಣಿರು ನೀಡು ಶಿವ ನೀಡದಿರು ಶಿವ ಬಾಗುವುದು ಎನ್ನ ಕಾಯ ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ ನೀಡು ಶಿವ ನೀಡದಿರು ಶಿವ ಬಾಗುವುದು ಎನ್ನ ಕಾಯ ಬಾಗುವುದು ಎನ್ನ ಕಾಯ ಬಾಗುವುದು ಎನ್ನ ಕಾಯ. ತಾಯಿ ಶ್ರೀ ದುರ್ಗಾಮಾತೆ ನನ್ನ ಜೀವನದಲ್ಲಿ ನನ್ನ ನೋವುಗಳನ್ನು ನುಂಗಿಕೊಂಡು ಬದುಕುತ್ತಿರುವ ನಾನೊಂದು ಅಬಲೆ ಹೆಣ್ಣು ತಾಯಿ. ನನ್ನ ತರ ನೀನು ಸಹ ಒಂದು ಹೆಣ್ಣಲ್ಲವೇ ತಾಯಿ? ಈ ಸಮಾಜದಲ್ಲಿ ಒಂದು ಹೆಣ್ಣಿನ ಬಗ್ಗೆ ಇಷ್ಟೊಂದು ಹೀನಾಯವಾಗಿ ಮಾತನಾಡುತ್ತಾರೆ ಎಂದು ನಿನಗೂ ತಿಳಿದಿದೆ ಅಲ್ಲವೇ ತಾಯಿ? ಆದರೆ ನನ್ನ ಅಣ್ಣ ಅವನು ಮಾತ್ರ ಮುಳ್ಳಿನ ಹಾದಿ ಮೇಲೆ ನಡೆದು ನನ್ನನ್ನು ಮಾತ್ರ ಹೂವಿನ ಪಲ್ಲಿಕೆಯಲ್ಲಿಟ್ಟು ಸಾಕುತ್ತಿದ್ದಾನೆ. ಈ ಅಣ್ಣ ತಂಗಿ ಸಂಬಂಧ 7 ಜನ್ಮದಲ್ಲೂ ಹೀಗೆ ಹೇಳಲು ಹಾರೈಸುತ್ತಾಯಿ. ಹಾಗೆ ನನ್ನ ಅಣ್ಣ ಸುಮಳನ್ನು ಮನಸಾರೆ ಪ್ರೀತಿಸುತ್ತಿದ್ದಾನೆ. ಸುಮಳು ನನ್ನ ಅಣ್ಣನನ್ನು ಮನಸಾರೆ ಪ್ರೀತಿಸುವಂತೆ ಹಾರೈಸುತ್ತಾಯಿ. ನಿನ್ನ ಬಳಿ ಇಷ್ಟೇ ತಾಯಿ, ನಾನು ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ನಾನು ಬೇಡಿಕೊಂಡ ಕೋರಿಕೆಯನ್ನು ಆದಷ್ಟು ಬೇಗ ಈಡೇರಿಸುತ್ತಾಯಿ. ತಾಯಿ ಶ್ರೀ ದುರ್ಗಾಮಾತೆ.
ಇದೇ ಮುಂದೆ ಚಿಲಕಲಾಡಿ ಚಿಲಕಲಮ್ಮ ಗೆದ್ದರ್ದಿನಿ ನಡವರಚ್ಚು ಸೇರಚ್ಚು ही हिरेली बच्चे पिल्ला आ बिजनेस की रावाला ना पक्कन पडकला हिन्नी चूचे बिरदो मगಡು हिन्नी पगली चावला ತುಂಬಿದ ಮಾವಿನ ಹಣ್ಣಿನ ಸುಂದರವಾಗಿ ಎಳೆ ಬಿಸಿಲಿಗೆ ಒಳಿಯುವ ಈ ರಾಣಿಗಾಗಿ ನಾ ಚಾತಕ ಪಕ್ಷಿಯಂತೆ ಕಾದೆ ತಾನಾಗಿ ರಾಗನ ಕಾಮದ ಬಲೆಗೆ ಬೀಳಲು ಸಿದ್ಧವಾಗಿ ನಿಂತಿದೆ ಈ ಕುಲದ ನಾರಿ. ಇಂದು ಈ ಕಲಿನಾಗರನ ಕಾಮದ ಪೂಜೆಗೆ ಈ ಸಿಡುಕುತನದ ರತ್ನ ದೇವಿ ಸಿರಿ ದೇವಿಯನ್ನು ಒಲಿಸಿಕೊಳ್ಳಲೇಬೇಕು. ಹಲೋ ನೀರಿಕ ಈ ಮನ್ಮಥ ರಾಜಮುಖ ದರ್ಶನ ಮಾಡಿಸುವಯ ಯಾರು ನೀನು? ಈ ದುರ್ಗಾ ಮಾತೆಯ ಗರ್ಭಗುಡಿಯಲ್ಲಿ ನಿಂತುಕೊಂಡು ಒಂದು ಹೆಣ್ಣಿನ ಬಗ್ಗೆ ಇಷ್ಟೊಂದು ಹೀನಾಗಿ ಮಾತನಾಡ್ತೀರ. ನೀನೊಬ್ಬ ಮನುಜನೇನು? ನೀನು ಯಾರೆಂಬುದು ನನಗೆ ತಿಳಿಯಲಿಲ್ಲ. ನಾನು ಯಾರು? ನಾನಂದ್ರೆ ಕರ್ನಾಟಕ ಜಿಲ್ಲೆ ಅಂದ್ರೆ ಚಿತ್ರದುರ್ಗ ಜಿಲ್ಲೆ, ತಾಲೂಕು ಅಂದ್ರೆ ಚಳ್ಳಕೆರೆ ತಾಲೂಕು, ಹೋಬಳಿ ಅಂದ್ರೆ ತಳಕು ಹೋಬಳಿ, ಗ್ರಾಮ ಪಂಚಾಯತಿ ಅಂದ್ರೆ ಹಿರೇಹಳ್ಳಿ. ಕಂಡ ಪೂ ಮಣ್ಣಿರದ ವೀರಾದಿ ವೀರಂತ ಮೆರೆಯುವ ಈ ಕಂಡು ನದಿಯನ್ನು ಯಾರೆಂದು ಕೇಳಿದ ಸೊಕ್ಕಮಚ್ಚಲೆ ಎಣ್ಣೆ ನನ್ನ ಹೆಸರು ಇನ್ನೇಕೆ ಬಾಲೆ ನನ್ನ ಇತಿಹಾಸವನ್ನೇ ತಿಳಿಸುವೆ ಕೇಳು. ನನ್ನ ಹೆಸರು ಕೇಳಿದರೆ ಈ ಭೂ ಮಣ್ಣಿನಲ್ಲಿ ನೆಲೆಸಿರುವ ಭೂ ಗರ್ಭದಲ್ಲಿ ಭೇದಿಸಿ ಜ್ವಾಲಾಮುಖಿ ಅಂತ ಬೆಂಕಿಯನ್ನೇ ಉಗುಳುತ್ತವೆ. ಮೂಡರ ಕತ್ತಲೆಯ ಕಾಡಿನಲ್ಲಿ ವಿಷ ತುಂಬಿದ ಬಿಸು ಸರ್ಪಗಳು ನರಿಯದ ಒತ್ತವನ್ನು ಸೇರಿಕೊಳ್ಳುತ್ತವೆ. ಹುಲಿ ಸಿಂಹ ಜಾದೂರುಗಳು ಗುಡಿ ಗಾವಿ ಗಮ್ಮಾರವನಿ ಈ ಗಂಡು ಗಲಿಯನ್ನು ಮಂಡ ಹಾಕುವ ಗಂಡು ಈ ಭರತ ಖಂಡದಲ್ಲಿ ಹುಟ್ಟಿಲ್ಲ, ಮುಂದೆ ಹುಟ್ಟೋದಿಲ್ಲ. ಸಂಚು ಮಾರುವ ಶಕುನೆ ಸ್ಥಾನದಲ್ಲಿ ಶ್ರೀಕೃಷ್ಣಂತೆ ಕಾರ ಸಾಧಿಸುವ ಕಲೆಗಾರ. ಹಂದದ ಹಾರಮನೆ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲುವ ಇಂದ್ರ ತೇರುವ ಇಂದ್ರ. ಸುತ್ತುವ ತಾರಳಿಗಳಿಗೆ ಜಮೀನ್ದಾರ 6 ಕೋಟಿ ರೂಪಾಯಿಗಳಿಗೆ ಒಡೆಯ. ಹಡಿಯಿಂದ ಮುಡಿವರೆಗೂ ಬಂಗಾರವನ್ನೇ ಹಾಕಿಕೊಂಡು ಮೀರಿತಿರೋ ಬಂಗಾರ ದಡೆಯ. ತಂಪಾದ ತಂಗಾಳಿಯಲ್ಲಿ ಬೆಂಕೆಂಬ ಬಿರುಗಾಳಿಯನ್ನು ಬಿಸು ಸೂರದೊಡೆಯ ಪುತ್ರ.
ದಿನ ಬೆಳಕಾದರೆ ಊರಿನ ನದಿಗಳು ಸೇರಬೇಕು ಅಂತ ಸಮುದ್ರ ಅಲೆಗೆ ಎದುರಾಗಿ ಈಜುವ ಈ ಕಾಮ ಸಮುದ್ರ ರಾಜನ ಹತ್ತಿರ ಪ್ರತಿದಿನ ಒಂದು ಹೆಣ್ಣು ಸೇರಲೇಬೇಕು. ಇದೇ ಈ ಕಾಮ ಸಮುದ್ರ ರಾಜನ ಲೀಲೆ. ನಾನು ಯಾರೆಂಬುದಕ್ಕೆ ಗೊತ್ತಾಯ್ತಲ್ಲ ನನ್ನ ಚಿನ್ನ. ಓಹೋ, ತಾವು ಇಷ್ಟೆಲ್ಲ ಹೆಸರು ಮಾಡಿದ್ದೀರಾ ಅಂದ ಮೇಲೆ ನನ್ನನ್ನು ಕಾಣಲು ಬಂದ ಕಾರಣವೇನು? ಕಾರಣ ವಿನಾಕಾರಣವಾಗಿ ಯಾವ ಎಣ್ಣೆ ಸೋಡೆಯಲಾರ ಈ ಕಾಮದ ಭೂಪತೆ ನಂಬೆಂತ ಸೌಂದರ್ಯವಂತ ಈ ನಿನ್ನ ಸೌಂದರ್ಯವನ್ನು ಅನುಭವಿಸಲೇಬೇಕೆಂದು ಬಂದಿರುವೆ. ಆ ಸಂದರ್ಭದಲ್ಲಿ ನನ್ನ ಕಾಮದಾಹವನ್ನು ತರಿಸಬಾರದು. ಲೇ ಕಾಮುಕ, ಕಂಡವರಿಗೆ ಸೆರಗು ಹಾಸಲು ನಾನೇನು ಸೂಳೆ ಅಲ್ಲ ಕಣೋ. ನೀನು ಹಣ ಬಿಸಾಕಿದ ತಕ್ಷಣ ನಮ್ಮ ಮಕ್ಕಳಲ್ಲಿ ಮಲಗಲು ನಾನೇನು ಏಸಿಗೆ ಗಟ್ಟ ಹೆಣ್ಣೆಂದು ತಿಳಿದುಕೊಂಡಿದ್ದೀನಲ್ಲೇ. ನಿನ್ನ ಕಾಮದಾಹವನ್ನು ತೀರಿಸಿಕೊಳ್ಳಬೇಕಾದ್ರೆ ಹಣ ಬಿಸಾಕಿ ಹಣಕ್ಕಾಗಿ ಸೆರಗು ಹಾಸುವ ಸೂಳೆ ಬಳಿ ಹೋಗಿ ನಿನ್ನ ಕಾಮದಾಹವನ್ನು ತೀರಿಸಿಕೋ. ಸೂಳೆ ಸಿದ್ಧರೆ ಕುಣಿದು ಬರುವಳು ಸೋಳೆ, ಕಾಮವಿಲ್ಲದಿದ್ದರೂ ಬರುವಳು ಸೋಳೆ. ಆದರೆ ನಿನ್ನ ಹತ್ತಿರ ಸಿಗುವ ಸುಖ ಅವಳಲ್ಲಿ ಉಂಟೆ. ಇಲ್ಲಿವರೆಗೂ ನನ್ನ ಕಾಮ ತುಂಬಿದ ಮೈಮನವನ್ನು ಗೆದ್ದವರು ಯಾರೂ ಇಲ್ಲ. ಆದರೆ ಈ ದಿನ ನೀನು ಗೆದ್ದಿರಿ. ಬಾ ಚಂದ್ರವತಿ, ನನ್ನ ಆಸೆ ಪೂರೈ. ದೂರ ನಿಂತು ಮಾತನಾಡೋ ದುರಾತ್ಮ. ನನ್ನ ಪ್ರಕಾರ ಒಂದು ಹೆಣ್ಣಿಗೆ ಬೆಲೆ ಕೊಡದ ಗಂಡಸು ನನ್ನ ಪ್ರಕಾರ ಗಂಡಸೇ ಅಲ್ಲ, ಅವನೊಬ್ಬ ಶಿಖಂಡಿ. ಮೊದಲು ಒಂದು ಹೆಣ್ಣಿಗೆ ಮರ್ಯಾದೆ ಕೊಡುವುದನ್ನು ಕಲಿತುಕೊಳ್ಳದೆ ಮೂರ್ಖ. ಮರ್ಯಾದೆ ಅಂದ ಚಂದದ ಸೀರೆಯನ್ನುಟ್ಟು ತಲೆ ತಗ್ಗಿಸಿ ನಾವು ಯೌವನದ ನಾರಿಯರಿಗೆ ಮರ್ಯಾದೆ ಕೊಟ್ಟರೆ ಕೆಚ್ಚದ ಕಿಚ್ಚದ ಈ ರೂಪಾಯಕ್ಕೆ ಹವಾಮಾನ. ನೀರಿನ ಸವಿಗಲ್ಲದ ಕೆನ್ನೆನ ಕತ್ತನ್ನು ಬರ್ತದೆ ಮೈಮನ. ಸುಮ್ಮನೆ ಸಮಯ ವ್ಯರ್ಥ ಮಾಡದೆ ಈ ಕಾಮರಾಗಿರುವ ಒಂದಾಗುವ ಸುಂದರಿ ನಿನಗೆ ಆನಂದ ಸುಖ ಅಂತೆ. ನಿನ್ನ ಆನಂದ ಸುಖ ತಗೊಂಡೋಗಿ ಒಬ್ಬ ಸೂಳೆಯರಿಗೆ ಇಲ್ಲ ಅಕ್ಕ ತಂಗಿರಿಗೂ ಕೊಡೋಗಲೆ ಕಾಮುಕ ನನ್ನ ಮಗನೇ. ಸಿಕ್ಕಿದ್ದಾಳೆ ಎಂಬ ಮಾತುಗೆ ಬಲಾತ್ಕಾರ ಮಾಡಲು ಬರುವೆಲ್ಲ. ನೀನೊಬ್ಬ ಗಂಡಸೇನೋ? ನಾಚಿಕೆ ಆಗಲಿಲ್ಲ ಗಂಡಸ ಜನ್ಮಕ್ಕೆ. ನಾಚಿಕೆ ಪ್ರಾಯದ ಗಂಡನ ಕೈಗೆ ಪ್ರಾಯದ ನಾಚಿಕೆ ಪಟ್ಟೆ. ನಮ್ಮಂತ ಕಾಮದಾಸರಿಗೆ ಸಿಗುವುದು ಯಾವಾಗ ಬಾಲೆ. ಸುಮ್ಮನೆ ದಶರಥ ಮಹಾರಾಜನ ಕಾಮದ ಬಿಲ್ಲನ್ನು ಒಡೆಯುವ ಮುನ್ನ ಒಪ್ಪಿಕೋ ನಾನು ಆಸೆ ಪೈ ಮೋಹಕ್ಕೆ ತುಂಬಿದ ಸೊಂಟದ ಮೇಲೆ ಕೈ ಆಡಿಸಿ ನಿನ್ನ ದೇಹ ನಂಬಿಕೆಗೆ ತಪ್ಪಿ ತೀರಿಸಿಕೊಳ್ಳುವೆ ನನ್ನ ಕಾಮಜ್ವಾಲೆ. ಹೆಣ್ಣಿಗೆ ಸೌಂದರ್ಯ ಎಂಬುದು ಆ ದೇವರು ಕೊಟ್ಟಿರೋ ವರ ಕಣು. ಅದನ್ನು ಕೇಳಿ ಪಡೆಯಬೇಕೇ ಹೊರತು ಬಲವಂತದಿಂದ ಅಲ್ಲ ಕಣಲೇ ಮೂರ್ಖ. ಈ ನಿನ್ನ ಮುತ್ತು ತುಟಗಳಿಗೆ ವೀರಾದ ಸಮುದ್ರ ಈಗ ನೋಡಿಕೋ ಈ ಮೂರ್ಖನ ಬರದಾರ ಮಠ. ಇಂದು ನಿನ್ನ ತುಂಬು ಯವನ ಸಾಗವದು ಈ ಚಾಡಿ. ನಿನ್ನ ರೂಪದ ಮೇಲೆ
ಕಾಮುಕ ಕಾಲವೀರ ಪುರುಷ ಕಲೆಗಾರ ಕಾಮ ಭಾರಿ ಭುವನ ಸುಂದರೇ ನಾಲಿಗೆ ಬಿಗಿಡಿದು ಮಾತನಾಡೋ ಮದಂದ, ನಿನ್ನ ನಾರಕ್ಕೆ ನಾಟಿ ಮಾಡುವ ಹೆಣ್ಣು ಇವಳಲ್ಲ. ಈ ಚೈತ್ರ ನೂರಾರು ದುಂಬಿಗಳು ಹೀರುವ ಹಾದ್ರದ ಹೆಣ್ಣಲ್ಲ ಕಡಲ್ಲೇ. ನೋಡು, ಇದೇ ರೀತಿ ಹಠ ಮಾಡಿ ನನ್ನ ಶೀಲವನ್ನು ಹಾಳು ಮಾಡಲು ಬಂದರೆ ಈ ಗಲತಿ ಕೈಲಿ ನಿನ್ನ ಮರಣ ಆಗುತ್ತದೆ. ಎಚ್ಚರ ಎಚ್ಚರ. ಮರಣ ಕೇವಲ ಒಂದು ಕರೆದು ಹುಟ್ಟಿದ ಈ ಕಾಮ ಸಮುದ್ರ ರಾಜನಿಗೆ ಮರಣ. ಏ ಪಿಂಗಳೆ ಹೆಣ್ಣೆ, ನನ್ನ ಮರಣಕ್ಕೆ ಮರಣಗಳು ನೀನೇನು ಮೋಸ್ತಿ ಮರ್ದನ ಮಾಡಿದ ಶಬ್ದವಿಯಲ್ಲ. ಈ ನನ್ನ ಜಾತಿಗೆ ಸೇರಿದ ಹೆಣ್ಣು ಜೋಡು ಗುಂಡಿಗೆ ಬ್ರಾಹ್ಮಣದ ಹೊರಪಡೆದು ಮೆರೆಯುತ್ತಿರುವ ಗಂಡ ನಾನು. ನಿನ್ನಂತೆ ಹೆಣ್ಣೆಂಬ ಮಾಯ ಜಾಲಕ್ಕೆ ಬಲಿಯಾಗುವ ಚಂಡ ನಾನಲ್ಲ. ಬಾಳೆ ಪಡೆದ ನಡುವಿನ ಬಾಳೆ ನಿನಗಾಗಿ ನಿನ್ನಂದರು ನಿನಗಾಗಿ
ಏಯ್, ಬಿಡೋ ನನ್ನ ಗೆಳತಿ ಕೈಯನ್ನು. ಇಷ್ಟೊತ್ತು ನೀನು ಆಡಿದ ಆಟಗಳನ್ನು ಈ ಫೋನ್ ನಲ್ಲಿ ರೆಕಾರ್ಡ್ ಮಾಡಿದ್ದೇನೆ. ಈ ವಿಡಿಯೋಗಳನ್ನು ಸೋಷಿಯಲ್ ಮೀಡಿಯಾಗೆ ಕೊಡೋಕ್ಕಿಂತ ಮುಂಚೆ ಇಲ್ಲಿಂದ ಹೊರಟು ಹೋಗಲೇ. ನಾನೀಗ ಏನು ಮಾಡಬಾರ್ದು. ಮುಂದೆ ಸಮಯ ಸಿಕ್ಕಾಗ ವಿಚಾರಿಸಿಕೊಂಡರೆ ಆಯ್ತು. ಒತ್ತಾ, ಒತ್ತಾ, ಅಲ್ಲಿ ಒತ್ತಾ. ಈ ಹಂಗಾದ್ರು, ಈ ಹಂಗಾದ್ರು, ಹಂಗಾದ್ರು. ರಾಮನ್ ತೀರ್ಚಿಕೊಬೋತ. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದೆ ಅಮ್ಮ. ನೀನೇನಾದರೂ ಬಾಳದೆ ಹೋಗಿದ್ದರೆ ನನ್ನ ಜೀವನ ಕಾಮಕನ ಕೈಯಲ್ಲಿ. ಚೈತ್ರ, ಮುಂದಕ್ಕೆ ಮಾತನಾಡಬೇಡ. ಈಗ ನಾನು ಬಂದಿರುವನಲ್ಲ, ಆ ವಿಷಯವನ್ನು ಬಿಟ್ಟು ಬಿಡು. ಸದಾ ನಿನ್ನ ಜೊತೆಯಲ್ಲಿ ನಾನು ಇರುತ್ತೇನೆ. ಸುಮ, ನನ್ನ ಜೀವನದಲ್ಲಿ ಒಂದೇ ಒಂದು ಆಸೆ ಇದೆ ಅಮ್ಮ. ಅದನ್ನು ನಿನ್ನಿಂದ ಬಿಟ್ಟರೆ ಬೇರೆ ಯಾರನ್ನ ನೆರವೇರಿಸಲು ಸಾಧ್ಯವಿಲ್ಲಮ್ಮ. ಚೈತ್ರ, ಅದು ನಿನ್ನ ಆಸೆ ಏನೆಂದು ಹೇಳು. ಖಂಡಿತವಾಗಿಯೂ ನೆರವೇರಿಸುವೆ. ನಿನಗೋಸ್ಕರ ಏನು ಬೇಕಾದ್ರೂ ಮಾಡ್ತೀನಿ ಚೈತ್ರ. ಸುಮ, ನಮ್ಮಣ್ಣ ನಿನ್ನನ್ನು ಮನಸ್ಸಲ್ಲಿ ಪ್ರೀತಿಸಿದ್ದನಮ್ಮ. ಅವನು ತುಂಬಾ ಒಳ್ಳೆಯವನು. ನೀನು ನಮ್ಮಣ್ಣನ ಕೈ ಹಿಡಿದು ನನ್ನ ಮನೆಗೆ ಅತ್ತಿಗೆಯಾಗಿ ಬರ್ತೀಯನಮ್ಮ. ಇದೇನು ಚೈತ್ರ ಈ ರೀತಿ ಹೇಳುತ್ತಿದ್ದಾಳಲ್ಲ? ಅದೇನೇ ಆಗಲಿ, ಅವಳ ಸಂತೋಷವೇ ನನ್ನ ಸಂತೋಷ. ಆಯ್ತು ಚೈತ್ರ, ನಿನಗೆ ಒಳ್ಳೆಯ ಅತ್ತಿಗೆಯಾಗಿ, ನಿನ್ನ ಅಣ್ಣನಿಗೆ ಒಳ್ಳೆಯ ಪ್ರೇಯಸಿಯಾಗಿ ಬರುವೆ. ಈಗ ಸಂತೋಷನಾ? ಸುಮ, ನಿನ್ನ ಈ ಮಾತು ಕೇಳಿ ನನ್ನ ಅಣ್ಣ ಏನಾದರೂ ಇದ್ದಿದ್ರೆ ಎಷ್ಟು ಸಂತೋಷ ಪಡ್ತಿದ್ದ ಗೊತ್ತಾ? ನಿನ್ನ ಮಾತು ಕೇಳಿ ನನಗೂ ಎಷ್ಟು ಸಂತೋಷವಾಗುತ್ತಿದೆ ಗೊತ್ತಿತ್ತ ಸುಮ? ಚೈತ್ರ, ನಿನ್ನ ಗೆಳತಿ ಸುಮ್ಮ ಬಂದು ಎಷ್ಟು ಹೊತ್ತಾಯಿತು? ತಿನ್ನಲಿಕ್ಕೆ ಏನಾದರೂ ರೆಡಿ ಮಾಡಿದ್ದೇನಮ್ಮ? ಅಣ್ಣ, ಅಣ್ಣ, ನಿನಗೊಂದು ಸಂತೋಷ ಸುದ್ದಿ ಇದೆ ಅಣ್ಣ. ಅಣ್ಣ, ಚೈತ್ರ ಅಣ್ಣನ್ನು ನೀನು ಇಷ್ಟಪಡ್ತಿದ್ದೆ ಅಂತ ಹೇಳ್ತಿದ್ದೆಲ್ಲ, ಅವಳ ಮುಂದೆ ಹೇಳುವ ಧೈರ್ಯ ನಿನಗಂತೂ ಇಲ್ಲ ಅಂತ ಹೇಳ್ತಿದ್ದೆಲ್ಲ. ಈಗ ನಾನು ಆ ಎಲ್ಲ ವಿಷಯವನ್ನು ಅವಳ ಬಳಿ ಹೇಳಿದ್ದೇನೆ. ಅವಳು ಕೂಡ ನಿನ್ನನ್ನು ತುಂಬಾ ಇಷ್ಟಪಡ್ತಿದ್ದಾಳಂತಣ್ಣ. ಚೈತ್ರ, ನೀನು ಹೇಳುತ್ತಿರೋ ಮಾತು ಸತ್ಯವೇ? ಹೇ ಸುಮಾ, ನಾನು ನಿನಗೆ ಇಷ್ಟನಾ? ಹೌದು ನವೀನ್, ನೀವಂದ್ರೆ ನಂಗೆ ತುಂಬಾ ಇಷ್ಟ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡುತ್ತಿದ್ದೇನೆ. ಐ ಲವ್ ಯು ನವೀನ್, ಐ ಲವ್ ಯು. ಅಣ್ಣ, ಇದೇ ಸಂತೋಷದಲ್ಲಿ ನಾನು ಸಿಹಿ ಅಡಿಗೆ ಮಾಡಿ ತರುತ್ತೇನೆ. ನೀವಿಬ್ರು ಮಾತಾಡ್ತಾ ಇರಿ. ಸುಮಾ, ಈ ಬರಡಾದ ಬಾಳಿನಲ್ಲಿ ಬೀಸುವ ಗಾಳಿಯಂತೆ ಬಂದಿರುವ ಹೀರಿನ ಪ್ರೀತಿಯನ್ನು ನನ್ನ ಕೊನೆ ಉಸಿರುವ ತನಕ ಜೋಪಾನ ಮಾಡಿ ಕಾಪಾಡುವ ಗೆಳತಿ. ನಾನು ಕೂಡ ಅಷ್ಟೇ ನವೀನ್. ನೀವು ನಡೆಯುವ ದಾರಿಯಲ್ಲೇ ನಾನು ಸದಾ ನಿಮ್ಮ ಜೊತೆಯಲ್ಲೇ ನಡೆಯುತ್ತೇನೆ. ಹರಣೋದಯ ಸಮಯದಲ್ಲಿ ಅಕ್ಕಿ ಪಕ್ಷಿಗಳು ತನ್ನ ಸ್ವರನಾದದಿಂದ ಕೂಗಿ ಕೂಗಿ ಹೇಳುತ್ತಿವೆ, ನಿಮ್ಮ ಜೋಡಿ ಸುಂದರ ಎಂದು. ತೇಲಾಡುವ ನದಿಯ ತೀರದ ಹಂಚಿನಲ್ಲಿ ಕುಡಿ ಕುಡಿ ಹಾಡುವ ಮೀನುಗಳು ಹೇಳುತ್ತಿವೆ, ನಿಮ್ಮ ಜೋಡಿಗೆ ಮುಂಜಾನೆ ಮೂಡುವ ರವಿಯ ಕಿರಣದ ಕಾಂತಿಯಲ್ಲಿ ಸಂತ
ಸಾಹಸದಿಂದ ನಾಟ್ಯ ಮಾಡುವ ನವಿಲುಗಳು ಬೆಲೆ ಬಿಚ್ಚಿ ಹೇಳುತ್ತಿವೆ ಈ ನವ ಪ್ರೇಮಿಗಳು ಅಮರ ಎಂದು. ಮುಸ್ಸಂಜೆ ಮರದಡಿಯ ತಂಗಾಡಿಯಲ್ಲಿ ಕುಳಿತಿರುವ ಮುದ್ದು ಮುದ್ದಾದ ಗಿಳಿ ಮರಿಗಳು ಹೇಳುತ್ತಿವೆ ಈ ಜೋಡಿ ಯಾರಿರಬಹುದು ಎಂದು. ನನ್ನೆದೆಯ ಹೃದಯದ ಬಡಿತದ ನಾಡಿಯಲ್ಲಿ ಪ್ರೇಮದ ಕಾರಂಜಿಯಂತೆ ನಲಿದಾಡುವ ನನ್ನ ಹೃದಯದ ಬಡಿತ ಹೇಳುತ್ತಿದೆ ಈ ನನ್ನ ಪ್ರೀತಿ, ಈ ನನ್ನ ಪ್ರೀತಿ ನನ್ನ ಪ್ರೇಯಸಿಗಾಗಿ ಮುಡಿಪಾಗಿಡು ಎಂದು. ಪ್ರಿಯ ಪ್ರಿಯ, ನನ್ನ ಜೀವನವನ್ನು ನಿನಗಾಗಿ ಮುಡಿಪಾಗಿರುವೆ. ನಿನ್ನ ಹೃದಯದಲ್ಲಿ ಎಷ್ಟು ಜನ್ಮ ಎತ್ತಿ ಬಂದರೂ ನೀವೇ ನನ್ನ ಪ್ರೀತಿಯ ದೇವರು. ಸುಮಾ, ನಾನು ಜೀವನದಲ್ಲಿ ಬಡವ, ನಾನು ಬಡವನನ್ನು ಪ್ರೀತಿ ಮಾಡಿದ್ದೇನೆ ಎಂದು ಎಂದಿಗೂ ಅಪಲೋಚನೆ ಪಡೋದಿಲ್ಲ ತಾನೆ. ಎಂತಹ ಮಾತನಾಡುತ್ತಿರುವೆ ನವೀನ್. ನಾನು ಪ್ರೀತಿಸಿದ್ದು ನಿಮ್ಮ ಹಣವನ್ನು ನೋಡಿ ಅಲ್ಲ, ನಿಮ್ಮ ಗುಣವನ್ನು ನೋಡಿ. ಓ ನನ್ನ ಪ್ರಿಯತಮೆ, ಭಾವಲೋಕದ ಬಣ್ಣದ ಬೀದಿಯಲ್ಲಿ ನಿನ್ನ ಚಿತ್ರ ಬಿಡಿಸುವ ಸಮಯ. ಪ್ರೇಮ ಲೋಕದ ಬಾಗಿಲು ತೆರೆದು ನಿನಗಾಗಿ, ನಿನ್ನ ಪ್ರೀತಿಗಾಗಿ ಕಾದು ಕುಳಿತಿದೆ ಈ ಗೆಳೆಯನ ಹೃದಯ. ಈ ಬಡವನ ಬಾಳಿನಲ್ಲಿ ಶೃಂಗಾರ ಕಾವ್ಯದ ಬಂಗಾರ ನೀನು, ಶೃಂಗಾರವಿಲ್ಲದ ಬಡವ ನಾನು. ಈಗ ನಿನ್ನ ಪ್ರೀತಿ ನನಗೆ ಶೃಂಗಾರವಾಗಿದೆ. ಇನ್ ಮುಂದೆ ನನ್ನ ಜೀವನ ಬಂಗಾರವಾದಂತೆ. ನವೀನ್, ನಿನ್ನ ಬಡತನದ ಬೇಗೆಯಲ್ಲಿ ಶೃಂಗಾರ ಕಾವ್ಯ ಚೆಲ್ಲಲು ನಾನು ನಿನ್ನ ಅರಸಿಯಾಗುವೆ ನನ್ನ ರಾಜ. ಸುಮಾ, ನಾ ನೋಡುವ ನೋಟದಲ್ಲಿ ನಿನ್ನದೇ ರೂಪವಿದೆ, ನಾ ನಗುವ ನಗುವಿನಲ್ಲಿ ನಿನ್ನದೇ ಮೊಗವಿದೆ, ನಾ ಜಪಿಸುವ ಕನಸಿನಲ್ಲಿ ನಿನ್ನದೇ ರೂಪವಿದೆ, ನಾ ಬರೆಯುವ ಕವನದಲ್ಲಿ ನಿನ್ನದೇ ಕಾವ್ಯವಿದೆ, ನಾ ಸವಿಯುವ ಜೇನಿನಲ್ಲಿ ನಿನ್ನದೇ ಸಿಹಿ ಇದೆ, ನಾನು ಹಾಡುವ ಹಾಡಿನಲ್ಲಿ ನಿನ್ನದೇ ಕಂಠವಿದೆ ಗೆಳತಿ, ನಿನ್ನದೇ ಕಂಠವಿದೆ. ನಮ್ಮ ತೋಟದಲ್ಲಿ ಹರಡಿದ ಪ್ರತಿಯೊಂದು ಹೂವಿನಲ್ಲೂ ನಿನ್ನದೇ ಹಂದವಿದೆ ಗೆಳತಿ, ಹಂದವಿದೆ. ನವೀನ್, ನಿಮ್ಮ ವರ್ಣನೆಗೆ ನೀವು ಒಂದು ಕವಿಯಾದರೂ ಆಗಬಹುದು. ಹೇ ಸುಮಾ, ಕವಿಯಾಗುವುದು ಅಷ್ಟೊಂದು ಸುಲಭದ ಮಾತಲ್ಲ ಬಿಡು. ಸುಮಾ, ನಾವಿಬ್ಬರು ಸೇರಿದ ಈ ಶುಭ ಸಂದರ್ಭದಲ್ಲಿ ಆ ಪ್ರೇಮ ದೇವತೆಯನ್ನು ಸ್ಮರಿಸುತ್ತಾ ಒಂದು ಹಾಡನ್ನಾದರೂ ಹಾಡೋಣ ಬಾ ನನ್ನ ಎದೆಗೂಡಿನ ಮಹಾರಾಣಿ. ಸಾಗರಿ ಸರ್.